ನಮಸ್ಕಾರ ಗೆಳೆಯರೇ 20 ಲಕ್ಷ ಕೋಟಿ ವಿಶೇಷ ಪ್ಯಾಕೇಜ್ ಅನ್ನು ನರೇಂದ್ರ ಮೋದಿ ಅವರು ಹೊರಡಿಸಿದ್ದಾರೆ ನಿಮಗೆ ಗೊತ್ತಿರಬೇಕು ಇದರ ಜೊತೆಗೆ ಲಾಕ್ಡೌನ್ 4.0 ಹೇಗೆ ಇರುತ್ತದೆ ಮತ್ತು ರೈತರಿಗೆ ಕಾರ್ಮಿಕರಿಗೆ ಮಧ್ಯಮ ವರ್ಗದವರಿಗೆ ದೇಶದ ಶ್ರಮಿಕರಿಗೆ ಗುಡ್ ನ್ಯೂಸ್ ಇದೆ ಏನು ಎಂಬ ಮಾಹಿತಿಯನ್ನು ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳಿದ್ದೇನೆ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಗೆಳೆಯರೇ ಈ ಒಂದು ಮಾಹಿತಿಯನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸುದ್ದಿ ಮಾಹಿತಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ ಗೆಳೆಯರೇ ಮತ್ತು ಆಲ್ ಅಂತ ಕ್ಲಿಕ್ ಮಾಡಿ ಈ ರೀತಿ ಮಾಡುವುದರ ಮೂಲಕ ನಾವು ಹಾಕುವ ಎಲ್ಲಾ ವಿಡಿಯೋ ನಿಮಗೆ ಮೊದಲು ಸಿಗುತ್ತದೆ ವಿಡಿಯೋ ಲೈಕ್ ಮಾಡಿ ಮತ್ತು ವಾಟ್ಸ್ಆಪ್ ನಲ್ಲಿ ಎಲ್ಲರಿಗೂ ಈಗಲೇ ಶೇರ್ ಮಾಡಿ ನಮಸ್ಕಾರ ಗೆಳೆಯರೇ ನಿನ್ನೆ ನರೇಂದ್ರ ಮೋದಿ ಅವರು 5ನೇ ತಮ್ಮ ಭಾಷಣದ ಮೂಲಕ ಲಾಕ್ಡೌನ್ 4.0 ಅನ್ನು ಜಾರಿಗೆ ಮಾಡಿದ್ದಾರೆ ಈ ಒಂದು ಮಹಾಮಾರಿ ಕೊರೋನಾದಿಂದ ಸಂಕಷ್ಟದಲ್ಲಿರುವ ಶ್ರಮಿಕರಿಗೆ ರೈತರಿಗೆ ಕಾರ್ಮಿಕರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಸಣ್ಣ ಉದ್ಯಮಗಳಿಗೆ 20 ಲಕ್ಷ ಕೋಟಿ ವಿಶೇಷ ಪ್ಯಾಕೇಜ್ ಅನ್ನು ನರೇಂದ್ರ ಮೋದಿ ಅವರು ಈಗ ಘೋಷಣೆ ಮಾಡಿದ್ದಾರೆ ಇದು ದೇಶದ ಜನತೆಗೆ ಉದ್ದೇಶಿಸಿ ಮಾತನಾಡಿದ ಅವರು ಮೋದಿ ಕೊರೋನಾ ಸಂಕಷ್ಟದಲ್ಲಿರುವ ಜನತೆಗೆ 20 ಲಕ್ಷ ಕೋಟಿ ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿದ್ದು ನಿಮಗೆ ತಿಳಿದಿದೆ ಈ ಒಂದು ದೇಶದ ಜಿಡಿಪಿಯು ಶೇಕಡ 10 ರಷ್ಟು ಅನುದಾನ ಇದು ಆಗಿದೆ ಹಗಲಿರುಳು ದುಡಿಯುವವರಿಗೆ ಮಧ್ಯಮ ವರ್ಗದ ಮತ್ತು ದೇಶದ ಕಾರ್ಮಿಕರು ರೈತರಿಗೆ ಈಗ ಇದು ನೆರವಾಗಲಿದೆ ಆದರೆ ಈ ಒಂದು 20 ಲಕ್ಷ ಹಣ ಯಾವ ಕ್ಷೇತ್ರದಲ್ಲಿ ಎಷ್ಟು ಪರಿಹಾರ ನೀಡುತ್ತಿದೆ ಎಂಬುದನ್ನು ನಮ್ಮ ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ನಾಳೆ ಸ್ಪಷ್ಟಪಡಿಸಲಿದ್ದಾರೆ ಈ ಒಂದು ಮಾಹಿತಿ ಬಂದ ಕೂಡಲೇ ನಮ್ಮ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸುತ್ತೇನೆ ಗೆಳೆಯರೇ ಅದಕ್ಕಾಗಿ ನೀವು ಈಗ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಈಗಲೇ ಆನ್ ಮಾಡಿ ಈಗ ಈ ಒಂದು 20 ಲಕ್ಷ ಪ್ಯಾಕೇಜ್ ಇಡೀ ದೇಶವೇ ಒಂದು ಹೆಮ್ಮೆ ಪಡುವ ವಿಷಯವಾಗಿದೆ ಭಾರತದ ಹಣೆಬರಹ ಬದಲಾದರೆ ವಿಶ್ವದ ಹಣೆಬರಹ ಕೂಡ ಬದಲಾಗುತ್ತದೆ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಭಾರತದಲ್ಲಿರುವಷ್ಟು ಪ್ರತಿಭೆಗಳು ಬೇರೆ ಎಲ್ಲೂ ಇಲ್ಲ ಪೂರೈಕೆ ಜಾಲವನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕಾಗಿದೆ ಭಾರತಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಎಂದು ದೇಶದ ಜನತೆ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ನರೇಂದ್ರ ಮೋದಿ ಅವರು ನಿನ್ನೆ ತಮ್ಮ ಒಂದು ಮಾತನ್ನು ಮಾತನಾಡಿದ್ದಾರೆ ಇನ್ನು ಈ ಒಂದು ಲಾಕ್ಡೌನ್ 4.0 ಹೇಗೆ ಇರಲಿದೆ ಹೌದು ಗೆಳೆಯರೇ ದೇಶದಲ್ಲಿ ಸದ್ಯ 3ನೇ ಹಂತದ ಲಾಕ್ಡೌನ್ ಮುಗಿಯುತ್ತಿದ್ದು ಈಗ 4ನೇ ಹಂತದ ಒಂದು ಲಾಕ್ಡೌನ್ ಗೆ ನಾವು ಕಾಲಿಡುತ್ತಿದ್ದೇವೆ ಈ ಒಂದು ದೇಶದ ಕಟ್ಟುನಿಟ್ಟಾದ ಒಂದು 4ನೇ ಒಂದು ಲಾಕ್ಡೌನ್ ಅನ್ನು ಕೂಡ ಈಗ ನಾವು ಪಾಲಿಸಬೇಕಾಗಿದೆ ಈ ಒಂದು ಕೋವಿಡ್ 19 ದೇಶಕ್ಕೆ ಕಾಲಿಟ್ಟಾಗಿನಿಂದ ಇದು 5ನೇ ನಮ್ಮ ನರೇಂದ್ರ ಮೋದಿಯವರ ಭಾಷಣ ಆಗಿದ್ದು 20 ಲಕ್ಷ ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಜೊತೆಗೇ ಲಾಕ್ಡೌನ್ 4.0 ಅನ್ನು ಒಂದು ಘೋಷಣೆ ಮಾಡಿದ್ದಾರೆ ಈ ಒಂದು ಲಾಕ್ಡೌನ್ 4.0 ಸ್ವಲ್ಪ ಸಡಿಲಿಕೆ ನೀಡಿದ್ದು ಗ್ರೀನ್ ಮತ್ತು ಆರೆಂಜ್ ಜೋನ್ಗಳಲ್ಲಿ ಸಡಿಲಿಕೆಯನ್ನು ನೀಡುತ್ತವೆ ಮತ್ತು ಎಲ್ಲ ಒಂದು ಕಾರ್ಯಗಳಿಗೆ ಒಂದು ಅನುಮತಿಯನ್ನು ನೀಡಿದ್ದಾರೆ ಹೌದು ಗೆಳೆಯರೇ ಈಗ ಎಲ್ಲ ರಾಜ್ಯಗಳಲ್ಲಿ ಆರ್ಥಿಕ ಸ್ಥಿತಿಯನ್ನು ಒಂದು ಸುಧಾರಿಸಲು ಲಾಕ್ಡೌನ್ 4.0 ಜಾರಿಗೆ ಮಾಡಿದ್ದು ಯಾವುದೇ ಒಂದು ಕೊರೋನಾ ವೈರಸ್ನಿಂದ ಹೋರಾಡಬೇಕು ಮತ್ತು ಇದರ ಜೊತೆಗೆ ನಾವು ನಮ್ಮ ಆರ್ಥಿಕ ಚಟುವಟಿಕೆಗಳನ್ನು ವಹಿವಾಟುಗಳನ್ನು ನಡೆಸಬೇಕು ಎಂದು ನರೇಂದ್ರ ಮೋದಿಯವರು ಅನುಮತಿಯನ್ನು ನೀಡಿದ್ದಾರೆ ಈಗ ಮೊದಲಿನ ಹಾಗೆ ಬಾರ್ ಶಾಪ್ ಆಗಿರಲಿ ಅಥವಾ ಯಾವುದೇ ಒಂದು ಸಾರಿಗೆ ವ್ಯವಸ್ಥೆ ಆಗಿರಲಿ ಪೂರ್ತಿ ಸ್ಥಗಿತವಾಗಿರುವುದಿಲ್ಲ ಕೆಲವೆಡೆ ನಿಗದಿತ ಪ್ರದೇಶದಲ್ಲಿ ಈ ಒಂದು ಸಡಿಲಿಕೆಯನ್ನು ನೀಡಿದ್ದಾರೆ ಇನ್ನು ನೀವು ಕೂಡ ಏನಾದರೂ ಯಾವುದಾದ್ರೂ ಊರಿಗೆ ಅಥವಾ ಅಂತಾರಾಜ್ಯವರಿಗೆ ಹೋಗಬೇಕನ್ನಿಸಿದರೆ ಸೇವಾ ಸಿಂಧು ಅಪ್ಲಿಕೇಶನ್ ಅನ್ನು ಫಿಲ್ ಮಾಡಬೇಕು ಮತ್ತು ಪಾಸ್ ಅನ್ನು ಪಡೆಯುವುದರ ಮೂಲಕ ನೀವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಒನ್ ಟೈಮ್ ಅಂದರೆ ಒಂದು ಬಾರಿ ನೀವು ಹೋಗಬಹುದು ಗೆಳೆಯರೆ ಇದು ಒಂದು ಮುಖ್ಯವಾದ ಮಾಹಿತಿಯಾಗಿದೆ ಇನ್ನು ಈಗ ತಾನೇ ಬಂದಂಥ ಮತ್ತೊಂದು ಮುಖ್ಯವಾದ ಸುದ್ದಿ ಸಣ್ಣ ಮತ್ತು ಮಧ್ಯಮ ಒಂದು ಉದ್ಯಮ ವಲಯಕ್ಕೆ 6 ಲಕ್ಷ ಕೋಟಿ ಸಾಲ ನೀಡಲು ನಿರ್ಮಲಾ ಸೀತಾರಾಮನ್ ಅವರು ಮಾತನಾಡಿದ್ದಾರೆ ಹೌದು ಗೆಳೆಯರೇ ಲಾಕ್ಡೌನ್ನಿಂದಾಗಿ ತೀವ್ರ ಒಂದು ಸಂಕಷ್ಟದಲ್ಲಿರುವ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಒಂದು ಕಡಿಮೆ ದರದಲ್ಲಿ ಬ್ಯಾಂಕ್ಗಳ ಮೂಲಕ 5.95 ಲಕ್ಷ ಕೋಟಿ ರೂಪಾಯಿ ಸಾಲ ಈಗ ಮಂಜೂರು ಮಾಡಿದೆ ಎಂದು ಕೇಂದ್ರ ಹಣಕಾಸು ಸಚಿವರು ಹೇಳಿದ್ದಾರೆ ಇದು ಮಾರ್ಚ್ 1ರಿಂದ ಮೇ 8ರವರೆಗೆ ಕಂಪನಿ ಕಾಯ್ದೆಯಡಿ ನೋಂದಣಿಯಾಗಿರುವ ಬ್ಯಾಂಕಿಗೇತರ ಹಣಕಾಸು ಸಂಸ್ಥೆಗಳ ಸಹ 1.18 ಲಕ್ಷ ಕೋಟಿ ಸಾಲ ಒದಗಿಸಿದೆ ಎಂದು ಹೇಳಿದ್ದಾರೆ ಈ ಒಂದು ಕುರಿತು ನಿರ್ಮಲಾ ಸೀತಾರಾಮನ್ ಅವರು ಟ್ವೀಟ್ ಮಾಡಿದ್ದು 97ರಷ್ಟು ಅರ್ಹ ಸಾಲರಿಗೆ 65,879 ಕೋಟಿ ಮೊತ್ತದ ಒಂದು ತುರ್ತು ಸಾಲ ಮತ್ತು ದುಡಿಯುವ ಬಂಡವಾಳ ಒದಗಿಸಲಾಗಿದೆ ಎಂದು ಹೇಳಿದ್ದಾರೆ ಇನ್ನು ಕೇಂದ್ರ ಸರ್ಕಾರದಿಂದ ಮತ್ತೊಂದು ಮುಖ್ಯ ಮಾಹಿತಿ ಬಂದಿದೆ ಹೌದು ಗೆಳೆಯರೆ ದೆಹಲಿ ಸರ್ಕಾರ ಕಾರ್ಮಿಕರಿಗೆ ಅಂದರೆ ಕಟ್ಟಡ ಕಾರ್ಮಿಕರಿಗೆ 5,000 ರೂಪಾಯಿ ಹಣ ಖಾತೆಗೆ ನೀಡಲು ಮುಂದಾಗಿದೆ ಆದರೆ ಈ ಒಂದು ಹಣ ನಿಮ್ಮ ಖಾತೆಗೆ ಹೇಗೆ ತಲುಪಿಸಬೇಕು ಎಂಬುದನ್ನು ತಿಳಿಯುವುದೇ ಒಂದು ಹೊಸದಾಗಿ ವೆಬ್ ಪೋರ್ಟಲನ್ನು ರೆಡಿ ಮಾಡ್ತಿದ್ದಾರೆ ಹೌದು ಗೆಳೆಯರೆ ನಿಮಗಾಗಿ ಅಂತಲೇ ಒಂದು ಹೊಸದಾಗಿ ವೆಬ್ ಪೋರ್ಟಲ್ ಸದ್ಯದರಲ್ಲೇ ಬರಲಿದೆ ಆ ಒಂದು ವೆಬ್ ಪೋರ್ಟಲ್ನಲ್ಲಿ ನಿಮ್ಮ ಹೆಸರು ನಿಮ್ಮ ದಾಖಲೆಗಳನ್ನು ಎಲ್ಲ ನೀಡುವುದರ ಮೂಲಕ ನೀವು ನಿಮ್ಮ ಹಣವನ್ನು 5,000 ಹಣವನ್ನು ನಿಮ್ಮ ಖಾತೆಗೆ ಜಮೆ ಮಾಡಿಕೊಳ್ಳಬಹುದು ಆ ಒಂದು ಮಾಹಿತಿ ಇನ್ನೂ ಬಂದಿಲ್ಲ ಗೆಳೆಯರೆ ಅದರ ಮೇಲೆ ಕೆಲಸ ಮಾಡುತ್ತಿದೆ ಕೇಂದ್ರ ಸರ್ಕಾರ ವಿಡಿಯೋನ ಬಂದ ಕೂಡಲೇ ಆ ಒಂದು ಮಾಹಿತಿನ ಬಂದ ಕೂಡಲೇ ವಿಡಿಯೋ ಮೂಲಕ ನಾನು ನಿಮಗೆ ಅದನ್ನು ಹೇಗೆ ಫಿಲ್ ಮಾಡಬೇಕು ಮತ್ತು ಅದರ ಲಿಂಕ್ ಎಲ್ಲವನ್ನು ನಮ್ಮ ಒಂದು ಸುದ್ದಿ ಮಾಹಿತಿ ಚಾನೆಲ್ನಲ್ಲಿ ಕೊಡ್ತೇನೆ ಗೆಳೆಯರೆ ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋನ ಈಗಲೇ ಮರೆಯದೆ ಲೈಕ್ ಮಾಡಿ ಗೆಳೆಯರೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ ಮೇಲೆ ಒಂದು ವಿಡಿಯೋ ಕಾಣ್ತಿದೆ ಅಲ್ಲ ಗೆಳೆಯರೆ ಈ ಒಂದು ವಿಡಿಯೋ ಕೂಡ ಭಾಳ ಇಂಟ್ರೆಸ್ಟಿಂಗ್ ಇದೆ ಎಲ್ಲ ಮುಖ್ಯವಾದ ಮಾಹಿತಿಯನ್ನು ಹೇಳಿದ್ದೇನೆ ಹೋಗಿ ಈಗಲೇ ನೋಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್